ಸ್ವಾಮಿಗೆ ತಮಗೆ ಸ್ವಾಗತ. ಇವತ್ತು ನಮ್ಮ ಉಪಸ್ಥಿತಿಯಲ್ಲಿ ಸಿದ್ದಲಿಂಗೇಶ್ವರ ಗೋಡಿ ಅಂತೇಳಿ ಇವರು ತಾಲೂಕು ಪಂಚಾಯತ್ ಸದಸ್ಯರಾಗಿರುವಂಥ ಬಾಗಲಕೋಟೆ ಅವರು, ಇವರಿಗೆ ನಮ್ಮ ಆನ್ಲೈನ್ ಮೀಡಿಯಾ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್. ನಮಸ್ಕಾರ ಸರ್. ತಾವು ರಾಜಕೀಯ ಜೀವನಕ್ಕೆ ಯಾವಾಗ ಹೇಗೆ ಪ್ರವೇಶ ಮಾಡಿದ್ರಿ ಸರ್? 85ನೇ ಇಸ್ವಿ 1985ದಲ್ಲಿ ನಾನು ರಾಜಕೀಯ ಪ್ರವೇಶ ಮಾಡಿದ್ದೆ. 85ನೇ ಇಸ್ವಿಯಲ್ಲಿ ಪ್ರವೇಶ ಮಾಡಿದ್ದೆ ಸರ್. ತಾವು ಈ ರಾಜಕೀಯ ಪ್ರವೇಶ ಮಾಡುವ ಮೊದಲು ಜನಪರ ಯಾವುದಾದರೂ ವೃತ್ತಿಯಲ್ಲಿ ಕಾರ್ಯನಿರ್ವಹಿಸಿದ್ರು? ಸಣ್ಣ ಪುಟ್ಟ ಯಾವ ಕೆಲಸಗಳನ್ನು ಮಾಡಿಕೊಟ್ಟಿದ್ದು, ಯಾವ ಯಾವ ರೇಷನ್ ಕಾರ್ಡ್ ಆಗಲಿ, ಅವಂತೂ ಯಾವ ಹಳ್ಳಿ ಗ್ರಾಮ ವ್ಯಾಪ್ತಿಯಲ್ಲಿ ಬರುವಂಥವು ಬಡವ್ರಿಗೆ ಯಾವ ರೇಷನ್ ಕೊಡದೇ ಇದ್ದಲ್ಲಿ ಅಂತಲ್ಲಿ ಹೋಗಿ ಪ್ರತಿಭಟನೆ ಮಾಡಿ ಅವ್ರಿಗೆ ರೇಷನ್ ಕೊಡಿಸೋದು, ಅವ್ರಿಗೆ ರೇಷನ್ ಕಾರ್ಡ್ ಇಲ್ಲದ ರೇಷನ್ ಕಾರ್ಡ್ ಮಾಡಿಸ್ಕೊಡೋದು ಸಣ್ಣ ಪುಟ್ಟ ಕೆಲಸ ಮಾಡೋದು. ಅದಕ್ಕಿಂತ ಮುಂಚೆ ಅವಾಗೇನು ಕಾಲೇಜ್ ಮಾಡ್ತಿದ್ರು? ಹಾಂ, ಕಾಲೇಜಲ್ಲೇ ಇದ್ದೀವಿ. ಅಂದರೆ ಯಾವ ಥರ ಸರ್, ಈಗ ನೀವು ಒಬ್ಬರೇ ಅಂತ ಆಗ್ತಿರಲಿಲ್ಲ, ನಿಮ್ಮ ಜೊತೆ ಏನಾದರೂ? ನಮ್ಮಲ್ಲಿ ನಮ್ಮದು ಸಂಘಟನೆ ಇತ್ತು, ಒಂದು ಯುವಕರ ಮಂಡಳಿ ಅಂತ ಒಂದು ಇತ್ತು. ಒಂದು 8 ಜನಕ್ಕೂ ಹೋಗಿ ಅವ್ರು ಎಲ್ಲ ಮಾಡೋದು, ತಹಸೀಲ್ದಾರಿಗೆ ಭೇಟಿ ಆಗೋದು, ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಭೇಟಿಯಾಗಿ ನೇರವಾಗಿ ಎಲ್ಲ ಇವರಿಗೆ ಫಲಾನುಭವಿಗಳಿಗೆ ರೇಷನ್ ಕಾರ್ಡ್ ಕೊಟ್ಟಿಲ್ಲ, ಇವರು ನಿಜವಾಗಿ ಬಡವರು ಅದರ ಇವ್ರಿಗೆ ಕೊಟ್ಟಿಲ್ಲ ಅಂತ ಒಂದು ಪ್ರತಿಭಟನೆ ಮಾಡಿ ಅವರಿಗೆ ರೇಷನ್ ಕಾರ್ಡ್ ಒದಗಿಸ್ಕೊಡುವಂಥ ಕೆಲಸ ಮಾಡಿದ್ದೆವು ಸರ್. ಇದರಲ್ಲಿ ಮತ್ತೆ ಯಾವುದಾದ್ರೂ ಮತ್ತೆ ಜನಪರ ಅಂದರೆ ಸ್ಪೆಷಲ್ ಆಗಿ ಯಾವುದಾದ್ರೂ ಒಂದು ಸಂಘಟನೆಯಲ್ಲಿ ಇದ್ರೆ ಸರ್, ಅಥವಾ ಇದೇ ಒಂದು ಸ್ಟೂಡೆಂಟ್ ಲೆವೆಲ್ನಿಂದ ಒಂದು ಹುಡುಗರ ಜೊತೆ ಮತ್ತೆ? ಇಲ್ಲ, ನಮ್ಮದು ಒಂದು ಇಲ್ಲಿ ಎನ್ ಜಿ ಒ ಇತ್ತು, ಇಲ್ಲಿ ಫ್ರೀಡಮ್ ಫೌಂಡೇಶನ್ ಅಂತೇಳಿ, ಹೆಲ್ತ್ ಇನ್ಸ್ಟಿಟ್ಯೂಟ್, ಓನ್ಲಿ ಫಾರ್ ಹೆಚ್ ಐ ವಿ ಪೇಷೆಂಟ್ ನೋಡ್ತಿದ್ರು. ಓಕೆ. ಸೊ ಅಂಥಲ್ಲಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಯಾರು ಹೆಚ್ ಐ ವಿ ಆಗಿ ಬಿಡ್ತಿದ್ರು, ನಮ್ಮದು ಜೀವನ ಇಲ್ಲಿಗೆ ಆಯಿತು ಮುಗೀತು ಅಂತೇಳಿ ಅವರು ಇದುವಾಗಿದ್ರಲ್ಲ, ಅವ್ರಿಗೆ ನಾವು ಸಲಹೆ ಕೊಟ್ಟು ಇಂಥಲ್ಲಿ ಒಂದು ಫ್ರೀ ದವಾಖಾನೆ ಇದೆ, ಒಂದು ಎನ್ ಜಿ ಒ ಇದೆ, ಎಲ್ಲ ಒಂದು ಸಂಸ್ಥೆಯಿಂದ ದುಡ್ಡು ಬರ್ತೈತಿ, ಅದನ್ನು ಸರ್ವಿಸ್ ತಗೊಳ್ರಿ ಅಂತೇಳಿ ನಾವು ಸೋಷಿಯಲ್ ಸರ್ವಿಸ್ ಕೊಟ್ಟಿದ್ದೀವಿ. ಹೌದಾ ಸರ್. ಸರ್, ಈಗ ರಾಜಕೀಯದಲ್ಲಿ ಯಾವಾಗ ಯಾವ ವರ್ಷದಲ್ಲಿ ಪ್ರವೇಶ ಮಾಡಿದ್ರಿ ಸರ್? 1985. ಯಾವ ಪಕ್ಷದಲ್ಲಿ? ಇಲ್ಲ, ದಳ ಸರ್ಕಾರ ಇತ್ತು ಅವಾಗ, ಜನತಾದಳ ಸರ್ಕಾರ ಇತ್ತು. ಅಜಯ್ ಕುಮಾರ್ ಸರ್ ನಾಯ್ಕ ಅವರು ಅವಾಗ ಕ್ಯಾಂಡಿಡೇಟ್ ಆಗಿದ್ದರು, ಅವಾಗ ಆ ಟೈಮ್ನಲ್ಲಿ ಅವ್ರನ್ನ ನಾವು ಗೆಲ್ಲಿಸಿದ್ವಿ. ಹೌದು ಸರ್. ಈಗ ತಾವು ರಾಜಕೀಯ ಪ್ರವೇಶ ಮಾಡಿದ ನಂತರ ಇಲ್ಲಿಯವರೆಗೆ ಜನರಿಗೆ ಯಾವ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡಿದ್ದೀವಿ? ಜನರಲ್ಲಿ ಇದು ಇಲ್ಲಿ ಇತ್ತಿದ್ದಲಾಗಿ ಬರೋದು ವಿಧವಾವೇತನ, ಅಂತರಭಾಗ್ಯ, ಪೆನ್ಷನ್ನು, ಇವೆಲ್ಲ ಗ್ರಾಮೀಣ ಮಟ್ಟದಲ್ಲಿ ಎಲ್ಲ ಮಾಡಿಕೊಟ್ಟಿದ್ದೀವಿ. ಆಮೇಲೆ ನಾನು ಈಗ 2004-05ರಲ್ಲಿ ನಾನು ಮೆಂಬರ್ ಆಗಿಂದ ಜಾಸ್ತಿ ಓದು ಕೊಟ್ಟಿದ್ದು ಈ ಹಳ್ಳಿಗಳಲ್ಲಿ ಸ್ಕೂಲಿಗೆ, ಈ ಜನರಿಗೆ ಒಂದು ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕೊಟ್ಟರೆ ಅದೊಂದು ದೊಡ್ಡ ಆಸ್ತಿ ಅಂತ ತಿಳ್ಕೊಂಡು, ಈ ಗ್ರಾಮೀಣ ಮಟ್ಟದಲ್ಲಿ ಯಾರೋ ಎಲ್ಲರೂ ಕೆಲಸ ಮಾಡ್ತಾರೆ, ಈ ಸ್ಕೂಲ್ ವ್ಯವಸ್ಥೆಗೆ ಯಾರೂ ಸ್ವಲ್ಪ ಓದು ಕೊಡೋದಿಲ್ಲ ಗ್ರಾಮೀಣ ಮಟ್ಟದಲ್ಲಿ. ಹೀಗಾಗಿ ಸ್ಕೂಲ್ದಲ್ಲಿ ಎಲ್ಲ ಥರ ನೀರು, ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯ, ಆಮೇಲೆ ಹಳೆ ಕಟ್ಟಡಗಳಿದ್ದರೆ ಅವನ್ನೆಲ್ಲ ತಗ್ಗಿಸಿ ಹೊಳ್ಳಿ ಮತ್ತು ನಮ್ಮ ಪಂಚಾಯತಿ ವ್ಯಾಪ್ತಿಯಿಂದ ಬರ್ತಕ್ಕಂಥ ದುಡ್ಡು ಮತ್ತು SSC ದುಡ್ಡು, ಸರ್ವ ಶಿಕ್ಷಣ ಅಭಿಯಾನದಿಂದ ಒಂದು ಸ್ವಲ್ಪ ದುಡ್ಡು ಬರ್ತಿತ್ತು, ಆ ದುಡ್ಡು ನಮ್ಮದು ಸರ್ಕಾರದಿಂದ ಬರ್ತಂಥ ನಮ್ಮ ಫಂಡ್ ಅದೆಲ್ಲ ಸೇರಿ ಅವ್ರಿಗೆ ಶಾಲೆಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ನಾವು ಒದಗಿಸ್ಕೊಟ್ಟಿದ್ದೀವಿ. ಸರ್, ಈಗ ಸರ್ಕಾರದಿಂದ ಏನು ಅನುದಾನ ಬರುತ್ತೆ ಅದಂತೂ ಮಾಡೇ ಮಾಡ್ತಾರೆ. ಹೌದಲ್ಲ, ಅದಲ್ಲದೆ ತಮ್ಮ ಕಡೆಯಿಂದ ಏನಾದರೂ ಯೋಜನೆಗಳು ಮಾಡ್ಕೊಂಡು ಅವರಿಗೆ ಸ್ಪಂದಿಸಿದ್ರು ಸರ್? ಎಲ್ಲ ಸಣ್ಣ ಪುಟ್ಟ ಅವು ಏನೋ ಅವ್ರಿಗೆ ಎಲ್ಲ ಟಿ ಶರ್ಟ್ ಬೇಕಾಗಿತ್ತು ಸರ್, ನಮ್ಮ ಸ್ಕೂಲ್ ವತಿಯಿಂದ ನಾವು ಬೇರೆ ಜಿಲ್ಲಾಕ್ಕೆ ನಾವು ಕ್ರೀಡಾ ಮಾಡೋದಕ್ಕೆ ನಮ್ಮ ಖೋಖೋ ಟೀಮ್ ಇದೆ ನಮ್ಮದು ಸರ್, ನಮ್ಗೆ ನಿಮ್ಮ ಕಡೆಯಿಂದ ನಮ್ಮ ಸಹಾಯ ಕೊಟ್ರಿ, ನಿಮ್ಮ ಕಡೆಯಿಂದ ಟಿ ಶರ್ಟ್ ಹೊಲಿಸ್ಕೊಟ್ರಿ ಮಾಡಿಸ್ಕೊಡ್ರಿ ಅಂದಾಗ ಅಂಥ ಒಂದೊಂದು ಯಾವ ಸೆಲೆಕ್ಟೆಡ್ ನಮ್ಮಲ್ಲಿ ಟೀಮ್ಗಳು ಯಾವ ಗ್ರಾಮದಲ್ಲಿದ್ದಾವೆ ಅಂಥವ್ರು ನಾವು ಮಾಡಿಸಿನ ಕೊಟ್ಟಿವಿ, ಕಬಡ್ಡಿ ಟೀಮಿಗೆ ಒಂದು ಕೊಡಿಸಿದ್ದೀವಿ, ಖೋಖೋ ಟೀಮಿಗೆ ಕೊಡಿಸಿದ್ದೀವಿ, ಆ ಥರ ನಮ್ಮ ಹೆಸರು ಹಾಕಿ ಅವರು ಟಿ ಶರ್ಟ್ ಕೊಟ್ಟಿದ್ದೀವಿ. ಸರ್, ಈಗ ತಾವು ಮತ್ತು ಈಗ ತಾಲೂಕು ಪಂಚಾಯತ್ ಸದಸ್ಯರಾಗಿದ್ದೀರಿ ಸರ್? ಹೌದು. ಈ ಸದಸ್ಯದಲ್ಲಿ ಈಗ 3 ವರ್ಷ ಆಯಿತು ಸರ್? ಹೌದು, 3 ವರ್ಷ. ಈ 3 ವರ್ಷದಲ್ಲಿ ತಮಗೆ ಎಷ್ಟು ಹಳ್ಳಿ ಬರ್ತಾವೆ ಸರ್, ಅಲ್ಲಿ ಏನೇನು ಕೆಲಸಗಳಾಗಿವೆ ಸರ್? ನಮ್ಮ 4 ಗ್ರಾಮಗಳು ಬರ್ತವೆ, ನೀರ್ಲಿಕ್ಕೇರಿ, ಸಿಕ್ಕೇರಿ,